Hello everyone, welcome back to my channel. So I hope all are doing good. ಇವತ್ತು ನಾನು ವಾಟ್ ಐ ಈಟ್ ಇನ್ ಎ ಡೇ ವ್ಲಾಗ್ನ ನಾನು ಮಾಡ್ತಿದ್ದೀನಿ. ತುಂಬ ದಿನ ಆದಮೇಲೆ ಐ ಆಮ್ ಸಾರಿ ಫಾರ್ ದ ಡಿಲೇ. ಸ್ವಲ್ಪ ಬ್ಯುಸಿ ಇದ್ದೆ, ಅದಕ್ಕೆ ಆಗಲಿಲ್ಲ. ಸೊ ಕಮ್ ಆನ್, ವಿತೌಟ್ ವೇಸ್ಟಿಂಗ್ ಟೈಮ್, ಕಮ್ ಆನ್, ಲೆಟ್ಸ್ ಗೆಟ್ ಸ್ಟಾರ್ಟೆಡ್. ಮೊದಲಿಗೆ ನಾನು ಓಟ್ಸ್ನ ನೆನೆಸ್ಕೊಳ್ತೀನಿ. ನೈಟ್ ನಾನು ಎವ್ರಿ ಟೈಮ್ ನಾನು ಓಟ್ಸ್ನ ನೈಟೇ ನೆನೆಸ್ಕೊಳ್ತೀನಿ. ಸಮ್ಟೈಮ್ಸ್ ಮಾರ್ನಿಂಗು ಕೂಡ ಇಟ್ಕೊತೀನಿ, ಬಟ್ ಜಾಸ್ತಿ ನಾನು ನೈಟೇ. ಓಟ್ಸ್, ಅದಕ್ಕೆ ಚಿಯಾ ಸೀಡ್ಸ್ ಆ್ಯಂಡ್ ಡ್ರೈ ಫ್ರೂಟ್ಸ್. ಇದರಿಂದ ಏನೇನು ಬೆನಿಫಿಟ್ ಅನ್ನೋದನ್ನ ನಾನು ಕೆಳಗಡೆ ಟೈಪ್ ಮಾಡಿ ಹಾಕಿರ್ತೀನಿ. ಇದಕ್ಕೆ ನಾನು ಸ್ಕಿಮ್ ಮಿಲ್ಕ್ ಆ್ಯಡ್ ಮಾಡ್ಕೊಳ್ತೀನಿ ಆ್ಯಂಡ್ ಎನಿ ಫ್ರೂಟ್ಸ್ ನೀವು ಆ್ಯಡ್ ಮಾಡ್ಕೊಬೋದು. ಬಟ್ ನಾನು ಆ್ಯಪಲ್ನ ನಾನು ಆ್ಯಡ್ ಮಾಡ್ಕೊಂಡೆ, ನನಗೆ ಆ್ಯಪಲ್ ತುಂಬ ಇಷ್ಟ. ಸೊ ಇಟ್ ಗಿವ್ ಎ ಗುಡ್ ಟೇಸ್ಟ್, ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಈಗ ಲಿಡ್ನ ಕ್ಲೋಸ್ ಮಾಡಿ ನಾನು ಫ್ರಿಜ್ನಲ್ಲಿ ಇಡ್ತೀನಿ. ಗುಡ್ ಮಾರ್ನಿಂಗ್. ನಾನು ಬೆಳಗ್ಗೆ ಎದ್ದ ತಕ್ಷಣ ಎಂಟಿ ಸ್ಟಮಕ್ಕಲ್ಲಿ ಮೂನ್ಲೈಟ್ ಚಾರ್ಜ್ ಮಾಡಿದಂಥ ವಾಟರ್ನ ನಾನು ತಗೊಳ್ತೀನಿ. ಇದರಿಂದ ಏನೇನು ಬೆನಿಫಿಟ್ ಅಂದರೆ ಹೆಲ್ತ್ಗೆ, ಸ್ಕಿನ್ಗೆ ಆ್ಯಂಡ್ ನಿಮ್ಮ ಬಾಡಿಗೆ ತುಂಬ ಬೆನಿಫಿಟ್ ಇರುತ್ತೆ. ಆ್ಯಂಡ್ ಇಟ್ ಗಿವ್ಸ್ ಎ ಪಾಸಿಟಿವ್ ವೈಬ್ಸ್, ಪಾಸಿಟಿವ್ ಥಿಂಗ್ಸ್, ಪಾಸಿಟಿವ್ ಎನರ್ಜಿ, ಎವ್ರಿಥಿಂಗ್ ಇದರಿಂದ ನಿಮಗೆ ಹೆಲ್ಪ್ ಆಗುತ್ತೆ. ಇದಾದಮೇಲೆ ನಾನು ವಾರ್ಮ್ ವಾಟರ್ಗೆ ಹನಿ ಆ್ಯಂಡ್ ಲೈಮ್ನ ನಾನು ಮಿಕ್ಸ್ ಮಾಡ್ಕೊಳ್ತೀನಿ. ಇದರಿಂದ ಏನೇನು ಬೆನಿಫಿಟ್ ಅಂದರೆ ಫ್ಯಾಟ್ ಲಾಸ್, ವೆಯ್ಟ್ ಲಾಸ್ಗೆ, ಮತ್ತು ಡೈಜೆಸ್ಟಿವ್ ಪ್ರಾಬ್ಲಮ್ ಇದ್ದರೆ, ಮತ್ತು ನಿಮಗೆ ಬ್ಲೋಟಿಂಗ್ ಈ ಥರ ಏನೇ ಪ್ರಾಬ್ಲಮ್ ಇದ್ರೂ ನೀವು ಎದ್ದ ತಕ್ಷಣ ಕುಡಿದಾಗ ನಿಮಗೆ ಹೆಲ್ಪ್ ಮಾಡುತ್ತೆ. ದಿಸ್ ಈಸ್ ದ ಮೋಸ್ಟ್ ಎಫೆಕ್ಟಿವ್ ಟಿಪ್ ಆ್ಯಂಡ್ ಮೈ ಫೇವ್ರೆಟ್ ಟಿಪ್ಸ್ ಕೂಡ ಇದು. ಆದಮೇಲೆ ನನ್ನ ಬ್ರೇಕ್ಫಾಸ್ಟ್ 8 to 9:30 ಆರ್ 9 to ಅಂದರೆ 9:30 ಒಳಗಡೆ, ನಂದು 8ಇಂದ 9:30 ಒಳಗಡೆ ನನ್ನ ಬ್ರೇಕ್ಫಾಸ್ಟ್ ಮುಗಿಯುತ್ತೆ. ನೈಟ್ ಸೋಕ್ ಮಾಡ್ಕೊಂಡಂತಹ ಓಟ್ಸ್ನ ನಾನು ಈಗ ಎಕ್ಸ್ಟ್ರಾ ಒಂದಷ್ಟು ಫ್ರೂಟ್ಸ್ನ ಹಾಕಿ, ಅಂದರೆ ಲೈಕ್ ಬನಾನಾ ಇದ್ದರೆ ಬನಾನಾ, ಇಲ್ಲ ಬೇರೆ ಏನೇನೋ ಫ್ರೂಟ್ಸ್ ಇದ್ದರೆ ಅದನ್ನು ಆ್ಯಡ್ ಮಾಡ್ತೀನಿ. ಅದಕ್ಕೆ ಒಂಚೂರು ಸಿನಮನ್ ಪೌಡರ್ ಆ್ಯಂಡ್ ಹನಿನ ಮಿಕ್ಸ್ ಮಾಡಿ ತಿಂತಿದ್ರೆ ಸಖತ್ತಾಗಿರುತ್ತೆ. ಸೊ ತುಂಬ ಜನ ಮಿಲ್ಕ್ನ ಮಿಕ್ಸ್ ಮಾಡ್ಕೊಳ್ಳಲ್ಲ, ಹಂಗೆ ತಿಂತಾರೆ. ಬಟ್ ನನಗಿಷ್ಟ ಇಲ್ಲ, ಮಿಲ್ಕ್ ಮಿಕ್ಸ್ ಮಾಡ್ಕೊಂಡ್ರೆ ಕ್ರೀಮಿ ಟೈಪಾಗಿ ಸಖತ್ತಾಗಿರುತ್ತೆ. ಅದೇ ನಾರ್ಮಲಾಗಿ ತಿಂದರೆ ವಾಟ್ ಇದೆ ಚೆನ್ನಾಗಿರಲ್ಲ. ಸೊ ಟ್ರೈ ದಿಸ್. ಅದಾದಮೇಲೆ ನನ್ನ ಮೀಲ್ ಬಂದು 2 hours ಗ್ಯಾಪ್ ಕೊಡ್ತೀನಿ ಎಲ್ಲ ಮೀಲ್ಗೂ. ಸೊ ಈ ಮೀಲ್ ಬಂದು ನಾನು 11:30 ಅಂದರೆ 10:30 to 11:30 ಅಷ್ಟರೊಳಗಡೆ ನನ್ನ ಮೀಲ್ ಮುಗಿಯುತ್ತೆ. ಒಂದು ಬೌಲ್ ಫ್ರೂಟ್ಸ್ ತಗೊಳ್ತೀನಿ. 2 ಫ್ರೂಟ್ಸ್ ಆದರೂ ತೊಗೊಳ್ಳಿ, 1 ಫ್ರೂಟ್ಸ್ ಆದರೂ ತೊಗೊಳ್ಳಿ, ನಿಮ್ಮ ಇಷ್ಟ. ಸೊ ಏನೋ ಬಟ್ ಏನಂದರೆ ಗ್ಯಾಪ್ ಕೊಡಬೇಡಿ. 2 hours ಏನಾದರೂ ಒಂದು ತಿಂತ ಬನ್ನಿ. ಸೊ ದಿಸ್ ಇಸ್ ಮೈ ಸೆಕೆಂಡ್ ಮೀಲ್. ಆ್ಯಂಡ್ ನೆಕ್ಸ್ಟ್ ಆಫ್ಟರ್ನೂನ್ ಲಂಚ್ ಬಂದು ನಂದು 1:30ಇಂದ 2:30 ಒಳಗಡೆ ಮುಗಿದ್ಬಿಡುತ್ತೆ. ಅದಕ್ಕೆ ನಾನು ಡೈಲಿ ಮುದ್ದೆ ತಿಂತೀನಿ, ಸಮ್ಟೈಮ್ಸ್ ರೈಸ್. ಸೊ ಡೈಲಿ ಮುದ್ದೆ ತಿಂತೀನಿ ಆ್ಯಂಡ್ ಸಾಂಬಾರ್, ಪಲ್ಯ. ಅಂದರೆ ನನಗೆ ಅನ್ನ ತಿನ್ನಲ್ಲ ನಾನು, ಸಮ್ಟೈಮ್ಸ್ ತಿಂತೀನಿ. ಬಟ್ ಈಗ ಅದು ಎಷ್ಟು ಅನ್ನ ತಿಂತೀನೋ ಅಷ್ಟು ಪಲ್ಯ ಹಾಕ್ಕೊಂಡು ನಾನು ತಿಂತೀನಿ, ಅದ್ರ ಜೊತೆಗೆ ಬಟರ್ ಮಿಲ್ಕ್. ಸೊ ಇಷ್ಟನ್ನ ನಾನು ತೊಗೊಳ್ತೀನಿ. ರೈಸ್ ನಾನು ಮುಟ್ಟಲ್ಲ. ಆಫ್ಟರ್ನೂನ್ ಹೇಳಿದ್ನಲ್ಲ, ಸಮ್ಟೈಮ್ಸ್ ನಾನು ತೊಗೊಳ್ತೀನಿ. ಇಷ್ಟು ತಿಂದರೆ ಹೊಟ್ಟೆನೇ ತುಂಬೋಗ್ಬಿಡುತ್ತೆ. ಸೊ ಆವಾಗ ಮತ್ತೆ ಎಕ್ಸ್ಟ್ರಾ ಏನು ತಿನ್ಬೇಕಂದ್ರೆ, ಯಾಕಂದ್ರೆ ನಂದೇನು ಪ್ರಾಬ್ಲಮ್ ಅಂದರೆ, ನಾನು ಸಾಂಬಾರು ಚೆನ್ನಾಗಿ ಮಾಡಿದರೆ ನನಗೆ ತಿನ್ನಬೇಕು ಅಂತ ಆಸೆಯಾಗಿ ತಿನ್ಬಿಡ್ತೀನಿ. ಅದಕ್ಕೆ ಅಂತ ಪ್ರಾಬ್ಲಮ್ ಬೇಡ ಅಂತ ಪಲ್ಯ ಜಾಸ್ತಿ ನಾನು ಆ್ಯಡ್ ಮಾಡ್ಕೊಳ್ತೀನಿ. ಸೊ ದಿಸ್ ಈಸ್ ಮೈ ಥರ್ಡ್ ಮೀಲ್. ನೆಕ್ಸ್ಟ್ ಬಂದರೆ ಫೋರ್ತ್ ಮೀಲ್. ಅದು ಬಂದು ಸ್ನ್ಯಾಕ್ಸ್, ಅಂದರೆ ಟೀ. ಸೊ ನಾನು ಬೆಳಿಗ್ಗೆ ಲೈಕ್ ಇದ್ರ ಜೊತೆ ಗ್ರೀನ್ ಟೀ ನೀವು ತೊಗೊಳ್ಬೋದು. ಬಟ್ ನನಗೆ ಅಂದರೆ ನಾನು ಸ್ವಲ್ಪ ನಿದ್ದೆ ಮಾಡಿಬಿಡ್ತೀನಿ. ಮಧ್ಯಾಹ್ನ ಊಟ ಎಲ್ಲ ತಿಂದು ರೆಸ್ಟ್ ಮಾಡಿಬಿಡ್ತೀನಲ್ಲ, ಸೊ ನಿದ್ದೆ ಮಾಡಿಬಿಡ್ತೀನಿ. ನನಗೆ ಎದ್ದ ತಕ್ಷಣ, ಈಗ ನಾನು ಎದ್ದ ಮೇಲೆ ಮತ್ತೆ ಪಿ ಟಿ ಎಲ್ಲ ಪರ್ಸನಲ್ ಟ್ರೈನಿಂಗ್ ಎಲ್ಲ ತೊಗೊಳಕ್ಕೆ ಹೋಗ್ತೀನಲ್ವ. ಸೊ ನನಗೆ ಎದ್ದ ತಕ್ಷಣ ನಂಗೆ ಟೀ ಬೇಕೇ ಬೇಕು, ಇಲ್ಲಾಂದರೆ ತಲೆನೋವು ಬಂದುಬಿಡುತ್ತೆ. ಅದ್ರ ಜೊತೆಗೆ ಏನಾದರೂ ಒಂದು ಸ್ನ್ಯಾಕ್ಸ್ನ ನಾನು ಆ್ಯಡ್ ಮಾಡ್ಕೊಳ್ತೀನಿ. ಸೊ ಈಗ ನಾನು ಬ್ರೌನ್ ಬ್ರೆಡ್ಡಲ್ಲಿ ಸ್ಯಾಂಡ್ವಿಚ್ ಮಾಡ್ಕೊಂಡು ಸ್ನ್ಯಾಕ್ಸ್ ತಿಂತಿದ್ದೀನಿ. ಸೊ ದಿಸ್ ಈಸ್ ಮೈ ಫೋರ್ತ್ ಮೀಲ್. ಆದಮೇಲೆ ಪಿ ಟಿ ಮುಗಿಸ್ಕೊಂಡು ಬಂದು ಫ್ರೆಶ್ ಅಪ್ ಅದೆಲ್ಲ ಆಗೋಷ್ಟು ಒಂದು 6:30ಗೆ ನನ್ನ ಡಿನ್ನರ್. ಸೊ ನೈಟ್ ವರ್ಕೌಟ್ ಮಾಡೋಂಗಿದ್ರು ವರ್ಕೌಟ್ ಮಾಡಿದಂದು 6:30ಗೆ ಮುಗಿಯುತ್ತೆ. ಇನ್ ಕೇಸ್ ಏನಾದರೂ ನಾನು 6:30, 7 o'clockಗೆ ವರ್ಕೌಟ್ ಮಾಡ್ತಿದ್ದೀನಿ ಅಂದರೆ, ವರ್ಕೌಟ್ ಮುಗಿಸಿ ಬಂದು ಡಿನ್ನರ್ನ ತಿಂತೀನಿ. ಇಲ್ಲ ಅಂದರೆ ನನ್ನ ಮೀಲ್ 7 o'clock ಅಷ್ಟರೊಳಗಡೆ ಮುಗಿದೋಗುತ್ತೆ, ನೈಟ್ ವರ್ಕೌಟ್ ಮಾಡಿದ್ರು. ಸೊ ಇಲ್ಲಿ ನಾನು ಚಪಾತಿ, 2 ಚಪಾತಿ, ಡೈಲಿ 2 ಚಪಾತಿ ತಿಂತೀನಿ ಆ್ಯಂಡ್ ಪಲ್ಯ, ಕುಕ್ಕುಂಬರ್ ಆ್ಯಂಡ್ ಬಟರ್ ಮಿಲ್ಕ್. ಸೊ ನನ್ನ ಮೀಲಲ್ಲಿ
ಆಫ್ಟರ್ನೂನ್ ನೈಟ್ ಬಟರ್ ಮಿಲ್ಕ್ನಾಗ ಇದ್ದೇ ಇರುತ್ತೆ. ಏನು ಬೆನಿಫಿಟ್ ಅಂತ ನಾನು ಅಲ್ಲಿ ಹಾಕಿರ್ತೀನಿ ನೋಡಿ. ಆ್ಯಂಡ್ ಈಟ್, ಈ ನನಗೆ ತುಂಬ ಎಕ್ಸೆಸ್ ಆಫ್ ಈಟ್ ಇರೋದ್ರಿಂದ ನಂಗೆ ಬಟರ್ ಮಿಲ್ಕ್ ಬೇಕೇ ಬೇಕು, ಇಲ್ಲ ಅಂದರೆ ನನಗೆ ಅಲರ್ಜೀಸ್ ಆಗಿಬಿಡುತ್ತೆ, ಲೈಕ್ ಪಿಂಪಲ್ಸ್ ಈ ಥರ ಎಲ್ಲ ಆಗಿಬಿಡುತ್ತೆ. ಸೊ ಯಾ, ದಿಸ್ ಈಸ್ ಮೈ ಫಿಫ್ತ್ ಮೀಲ್. ಆ್ಯಂಡ್ ದ ಫೈನಲ್ ಈಸ್ ಹಾಟ್ ವಾಟರ್. ಸೊ ಮೇಯ್ನಾಗಿ ನಿಮ್ಮ ಬಾಡಿಗೆ ಅಟ್ಲೀಸ್ಟ್ 4 to 5 ಲೀಟರ್ಸ್ ವಾಟರ್ಸ್ ಬೇಕು. ಸೊ ನೀವು ಊಟ ಎಲ್ಲ ತಿಂದ ಆದಮೇಲೆ ನೀವು ಹೆಲ್ತಿ ಫುಡ್ಸ್ ತಿಂದರೂ ಅಷ್ಟೇ, ನೀವು ಔಟ್ಸೈಡ್ ಫುಡ್ ತಿಂದರೂ ಅಷ್ಟೇ, ಏನು ತಿಂದರೂ ಹಾಟ್ ವಾಟರ್ನ ನೀವು ಕುಡಿಬೇಕು. ಆವಾಗ ಯಾವುದೇ ಥರ ಬ್ಲೋಟಿಂಗ್ ಆಗಲ್ಲ ಆ್ಯಂಡ್ ಬೇಗ ಈಸಿಯಾಗಿ ಡೈಜೆಸ್ಟ್ ಆಗುತ್ತೆ. ಸೊ ಇದಕ್ಕೆ ನಾನು ಚಕ್ಕೆ ಸ್ಟಿಕ್ ಬರುತ್ತಲ್ವ, ಅದನ್ನು ಹಾಕಿ ಟೀ ಮಾಡ್ಕೊಳ್ತೀನಿ. ಈಗ ಸದ್ಯಕ್ಕೆ ನಂಗೆ ಟೈಮ್ ಇಲ್ಲ, ಸೊ ಸ್ವಲ್ಪ ಲೇಟ್, ಇವತ್ತು ನವರಾತ್ರಿ ಪೂಜೆ ಎಲ್ಲ ಮಾಡಿ ಲೇಟ್ ಆಯಿತು, ವರ್ಕೌಟ್ ಮಾಡೋಕ್ಕೆ ಹೋಗಬೇಕು. ಸೊ ಅದಕ್ಕೆ ಸೋಕ್ ಮಾಡಿ ಇಟ್ಟಿದ್ದೀನಿ. ಸೊ ಇದನ್ನ ಟೀ ಮಾಡಿಕೊಂಡು ನೀವು ಕುಡಿದು, ಯಾರಿಗೆಲ್ಲ ಲೈಕ್ ವರ್ಕೌಟ್ ಮಾಡಬೇಕು ಸುಸ್ತಾಗುತ್ತೆ ನಂಗೆ ವರ್ಕೌಟ್ ಮಾಡಬೇಕಂದ್ರೆ ಈ ಟೀನ ಮಾಡಿ, ಡೆಫಿನೆಟ್ಲಿ ಇಟ್ ವಿಲ್ ಗಿವ್ ಎ ಗುಡ್ ರಿಸಲ್ಟ್. ಅಂದರೆ ಇದು ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ, ಬಿಕಾಸ್ ಇದರಲ್ಲಿ ಮೆಟಬಾಲಿಸಮ್ ಇನ್ಕ್ರೀಸ್ ಮಾಡುತ್ತೆ ಆ್ಯಂಡ್ ನಿಮ್ಗೆ ವರ್ಕೌಟ್ ಮಾಡಬೇಕಾದ್ರೆ ತುಂಬ ಎನರ್ಜಿ ಇರುತ್ತೆ. ವರ್ಕೌಟ್ ಮಾಡೋಣ ಅಂತ ಜಿಮ್ಮಿಗೆ ಬಂದೆ. ಇಟ್ಸ್ ಅರೌಂಡ್ 10 or 10:30 ಐ ಥಿಂಕ್. ಸೊ ಜಿಮ್ಗೆ ಬಂದು ವಾರ್ಮಪ್ ಮಾಡಿದೆ, ಮತ್ತು ಕಾರ್ಡಿಯೋ ಮಾಡಿ, ಈ ಆ್ಯಬ್ಸ್ ವರ್ಕೌಟ್ ಮಾಡಿ, ಸೊ ಮತ್ತೆ ನಾನು ಕಾರ್ಡಿಯೋ ಮಾಡ್ತೀನಿ. ಸೊ ಸ್ವಲ್ಪ ನಾನು ಲೈಟಾಗಿ ಆ್ಯಬ್ಸ್ ಮಾಡ್ತಿದ್ದೀನಿ. ಇಟ್ಸ್ ಆಲ್ ಬೇಸಿಕ್ ಅಂದ್ಕೊಂಬೋದು, ಏನು ಸಿಂಪಲ್. ಆ್ಯಕ್ಚುಲಿ ನಾನು ಬೇಸಿಕೇ ಮಾಡ್ತಿದ್ದೀನಿ, ಬಿಕಾಸ್ ಸ್ವಲ್ಪ ಲಾಸ್ಟ್ 2 days ಜಿಮ್ಗೆ ಹೋಗಿಲ್ಲ. ನಿನ್ನೆ ಹೋದೆ, ಅದಕ್ಕೆ ಮೊನ್ನೆ ಹೋಗಲಿಲ್ಲ, ತಿರ್ಗಿ ಇವತ್ತು ಹೋದೆ, ತಿರ್ಗಿ ನಾಳೆ ಹೋಗಲ್ಲ, ಬಿಕಾಸ್ ಫೆಸ್ಟಿವಲ್ ಚಕ್ಕರ್ ಹೊಡಿತೀನಿ ಅದಕ್ಕೆ. ಸೊ ಲೈಟಾಗಿ ವರ್ಕೌಟ್ ಮಾಡ್ತಿದ್ದೀನಿ ಅಷ್ಟೇ. ಸೊ ಈಗ ನಾನು ಆ್ಯಬ್ಸ್ ಮುಗಿಸಿ ಮತ್ತೆ ಕಾರ್ಡಿಯೋ ಮುಗಿಸಿ ನನ್ನ ವರ್ಕೌಟ್ ಮುಗಿಯುತ್ತೆ. ತುಂಬ ಜನ ಅಂದ್ಕೊತೀರಾ ಇದರಿಂದ ವೆಯ್ಟ್ ಲಾಸ್ ಆಗುತ್ತಾ ಅಂತ. ಯಸ್, ಅಫ್ಕೋರ್ಸ್ ಆಗುತ್ತೆ, ಬಿಕಾಸ್ ಯು ಆರ್ ಈಟಿಂಗ್ ಎ ಹೆಲ್ತಿ ಫುಡ್ಸ್, ಹೋಮ್ ಫುಡ್. ಸೊ ಇದನ್ನು ತಿಂದರೂ ವೆಯ್ಟ್ ಲಾಸ್ ಆಗುತ್ತೆ. ಟ್ರೈ ಫ್ರಮ್ ಟುಡೇ ಆನ್ವರ್ಡ್ಸ್. ಓಕೆ, ಸೊ ನೋಡಿದ್ರಲ್ಲ, ದಿಸ್ ವಾಟ್ ಐ ಈಟ್ ಇನ್ ಎ ಡೇ ಅನ್ನೋದು, ವಾಟ್ ಐ ಈಟ್ ಇನ್ ಎ ಡೇ ಬ್ಲಾಗ್ನ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಕೀಪ್ ಸಪೋರ್ಟಿಂಗ್. ಲವ್ ಯು ಆಲ್. ಸಿ ಯು ಆನ್ ನೆಕ್ಸ್ಟ್ ವಿಡಿಯೋ. ಬಾಯ್ ಬಾಯ್.